ಕೂದಹಳ್ಳಿ ಎನ್ನುವ ಗ್ರಾಮ ಒಂದಿತ್ತು. ಅಲ್ಲಿ ಶಾಂತಿ ಎನ್ನುವ ಒಬ್ಬ ವಿಧವೆ ಇದ್ದಳು. ಆಕೆಗೆ ಇಬ್ಬರು ಮಕ್ಕಳು, ಕಾವ್ಯ, ಕೀರ್ತಿ. ಕಾವ್ಯ ಅವಳ ಗಂಡನಿಗೆ ಮೊದಲ ಹೆಂಡತಿಗೆ ಹುಟ್ಟಿದ ಸಂತಾನ. ಅವನ ಹೆಂಡತಿ ಸತ್ತು ಹೋಗಿದ್ದರಿಂದ ಶಾಂತಿಯನ್ನು ಮರುಮದುವೆ ಮಾಡಿಕೊಂಡಿದ್ದನು. ನಂತರ ಕೀರ್ತಿ ಹುಟ್ಟಿದಳು. ಅವಳು ಹುಟ್ಟಿದ ಕೆಲವು ದಿನಗಳಿಗೆ ಅವನು ಎದೆನೋವಿನಿಂದ ಸತ್ತು ಹೋದನು. ಈಗ ಆಕೆ ಒಂಟಿ ಮಹಿಳೆ. ಕಾವ್ಯಳನ್ನು ಕೀರ್ತಿಯನ್ನು ನೋಡಿಕೊಳ್ಳುತ್ತಿದ್ದಳು. ಆದರೆ ಕಾವ್ಯಳ ಕೈಯಲ್ಲಿ ಹೆಚ್ಚಿನ ಕೆಲಸ ಮಾಡಿಸುತ್ತಿದ್ದಳು. ತುಂಬಾ ಆಸ್ತಿ ಇದ್ದರಿಂದ ಶಾಂತಿ ಯಾವ ಕೆಲಸವೂ ಮಾಡುತ್ತಿರಲಿಲ್ಲ. ತನ್ನ ಚಿಕ್ಕ ಮಗಳನ್ನು ಚೆನ್ನಾಗಿ ಓದಿಸುತ್ತಿದ್ದಳು. ದೊಡ್ಡ ಮಗಳಾದ ಕಾವ್ಯಳ ಕೈಯಲ್ಲಿ ಮನೆ ಕೆಲಸ ಮಾಡಿಸುತ್ತಿದ್ದಳು. ಕೆಲಸ ಸರಿಯಾಗಿ ಮಾಡದಿದ್ದರೆ ಆಕೆಯ ಜೊತೆ ಬಹಳ ಬಿರುಸಾಗಿ ನಡೆದುಕೊಳ್ಳುತ್ತಿದ್ದಳು. ಇನ್ನು ಇಷ್ಟ ಬಂದ ಹಾಗೆ ಹೊಡೆಯುವುದು ಬೈಯುವುದು ಮಾಡುತ್ತಿದ್ದಳು. ಕಾವ್ಯ ಬಹಳ ದುಃಖ ಪಡುತ್ತಾ, ನನ್ನ ಅಮ್ಮ ಬದುಕಿದ್ದರೆ ನನಗೆ ಇಂತಹ ತೊಂದರೆ ಬರ್ತಾನೆ ಇರಲಿಲ್ಲ. ನನ್ನನ್ನ ಹೀಗೆ ಚಿಂತೆ ಹಿಂಸೆ ಕೊಡುವುದು ನನಗೆ ಸ್ವಲ್ಪನೂ ಚೆನ್ನಾಗಿಲ್ಲ. ಅಮ್ಮ, ಅಪ್ಪ, ನೀವು ಮೇಲಿಂದ ನೋಡ್ತಾ ಇದ್ದೀರಲ್ಲ, ನನ್ನನ್ನು ಕೂಡ ಮೇಲಕ್ಕೆ ನಿಮ್ಮ ಹತ್ರನೇ ಕರ್ಕೊಂಡು ಹೋದ್ರೆ ನಾನು ಬಹಳ ಸಂತೋಷಿಸ್ತೀನಿ ಎಂದು ಅಳುತ್ತಾ ದುಃಖಿಸುತ್ತಿದ್ದಳು. ಹಾಗೆ ಕಾಲ ಕಳೆಯುತ್ತಿತ್ತು. ಒಂದು ದಿನ ಶಾಂತಿಯ ಸ್ನೇಹಿತರು, ತುಂಬಾ ದುಡ್ಡಿರುವವರು ಅಲ್ಲಿಗೆ ಬರುತ್ತಾರೆ. ಅದನ್ನು ನೋಡಿ ಶಾಂತಿ, ಓ ಬನ್ನಿ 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 ಎಂದು ಅವರನ್ನು ಒಳಗಡೆಗೆ ಹೋಗಿ ಕುಳಿತುಕೊಂಡರು. ಅಲ್ಲಿ ಕೆಲಸ ಮಾಡುತ್ತಿರುವ ಕಾವ್ಯಳನ್ನು ನೋಡಿ ಅವರು, ಯಾರು ಈ ಹುಡುಗಿ, ನಿಮ್ಮ ಮನೆ ಕೆಲಸದವಳಾ? ಹಾ ಹೌದು, ನಮ್ಮ ಮನೆ ಕೆಲಸದವಳು. ಆಕೆಯ ಹೆಸರು ಕಾವ್ಯ. ತುಂಬಾ ಸೋಮಾರಿ ಹುಡುಗಿ, ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲ್ಲ ಎಂದು ಅವರ ಹತ್ತಿರ ಹೇಳುತ್ತಾ ಕಾವ್ಯಳ ಹತ್ತಿರ, ಏನೇ ಮನೆಗೆ ಜನ ಬಂದು ಎಷ್ಟೊತ್ತಾಗಿದೆ? ಟೀನೋ ಕಾಫಿ ಆಗ್ಲಿ ತಂದು ಕೊಡ್ಬೇಕು ಅನ್ನೋ ಪರಿಜ್ಞಾನ ಕೂಡ ಇಲ್ವಾ ಎಂದು ಹೊಡೆಯಲಿಕ್ಕೆ ಶುರು ಮಾಡಿದಳು. ಹೊಡಿಬೇಡ ಚಿಕ್ಕಮ್ಮ, ಕೆಲಸ ಮಾಡೋ ಹಡ ಹುಡಿಯಲ್ಲಿ ನೋಡ್ಕೊಳ್ಳಿಲ್ಲ, ಈಗಲೇ ಹೋಗಿ ತಗೊಂಡ್ ಬರ್ತೀನಿ ಎಂದು ಒಳಗೆ ಹೋಗಿ ಕಾಫಿ ಮಾಡಿ ತೆಗೆದುಕೊಂಡು ಬಂದು ಅಲ್ಲಿಯವರಿಗೆ ಕೊಟ್ಟು ಮತ್ತೆ ಒಳಗಡೆಗೆ ಹೊರಟು ಹೋದಳು. ಅವರು ಆ ಕಾಫಿ ಕುಡಿದು, ಛೀ, ಇಷ್ಟು ಸಕ್ಕರೆ ಹಾಕೋಕೆ ಏನಾಗಿದೆ? ಹೀಗಾದ್ರೆ ಬೇಗನೆ ಡಯಾಬಿಟಿಸ್ ತಂದು ಮೇಲಕ್ಕೆ ಹೋಗ್ತೀವಿ. ನೀನು ಹೀಗೆ ಕುಡಿತೀಯ ಶಾಂತಿ? ಇದಕ್ಕೆ ದಿನದಿನಕ್ಕೆ ಬುದ್ಧಿ ಬಹಳ ಹೆಚ್ಚಾಗಿ ಹೋಗ್ತಾ ಇದೆ. ಏನೇ ಇಲ್ಲಿ ಬಾರೆ, ಎಲ್ಲಿಗೆ ಸತ್ತೆ ಎಂದು ಅಡಿಗೆ ಮನೆಯಲ್ಲಿದ್ದ ಕಾವ್ಯಳನ್ನು ಕೂಗಿದಳು ಶಾಂತಿ. ಕಾವ್ಯ ಕೂಗು ಕೇಳಿ ಹಡ ಹುಡಿಯಲ್ಲಿ ಅಲ್ಲಿಗೆ ಬಂದಳು. ಏನಾಯ್ತು ಚಿಕ್ಕಮ್ಮ? ಸಕ್ಕರೆ ನಿನಗಿಷ್ಟ ಬಂದ ಹಾಗೆ ಕಾಫಿಲಿ ಹಾಕ್ತೀಯ, ಅದು ಹೇಗೆ ಕುಡಿತಾರೆ ಈಗ ಎಂದು ಕಾಫಿಯನ್ನು ಆಕೆಯ ಮುಖದ ಮೇಲೆ ಎತ್ತಿ ಹೊಡೆದಳು. ಕಾವ್ಯ ದೊಡ್ಡದಾಗಿ ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ಅಳುತ್ತಾ ಹೋಗುತ್ತಿದ್ದ ಕಾವ್ಯಳನ್ನು ಹಿಡಿದುಕೊಂಡು ಮತ್ತೆ ಹೊಡೆಯುತ್ತಾಳೆ ಶಾಂತಿ. ಮಿಕ್ಕವರೆಲ್ಲ ವಿನೋದ ನೋಡುತ್ತಿದ್ದ ಹಾಗೆ ನೋಡುತ್ತಿದ್ದರೆ ಹೊರತು ಪಾಪ ಅಂತ ಕೂಡ ಹೇಳುವುದಿಲ್ಲ. ನಂತರ ಅವರು ಅಲ್ಲಿಂದ ಹೊರಟು ಹೋದರು. ದಿನಗಳು ಹಾಗೆ ಕಳೆಯುತ್ತಾ ಇರುತ್ತದೆ. ಆಕೆ ತನ್ನ ಮಗಳಿಗೆ ಹೊಸ ಹೊಸ ಬಟ್ಟೆಗಳನ್ನು ತೆಗೆಸಿಕೊಡುತ್ತಾಳೆ. ಅದನ್ನು ನೋಡಿದ ಕಾವ್ಯ ಸಂಭ್ರಮ ಪಡುತ್ತಾ ತನಗೆ ಕೂಡ ತಂದಿದ್ದಾಳೆ ಎಂದು ಸಂತೋಷವಾಗಿರುತ್ತಾಳೆ. ಆದರೆ ಶಾಂತಿ ಮಾತ್ರ ಕಡಿಮೆ ದರದಲ್ಲಿ ಸಿಗುವ ಬಟ್ಟೆಯನ್ನು ತಂದು ಕಾವ್ಯಳಿಗೆ ಕೊಡುತ್ತಾಳೆ. ಅದನ್ನು ನೋಡಿದ ಕಾವ್ಯ, ಸರಿ ಬಿಡೆ, ನನ್ನ ಚಿಕ್ಕಮ್ಮ ಪ್ರೀತಿಯಿಂದ ಏನ್ ಕೊಟ್ಟರೂ ಪರವಾಗಿಲ್ಲ ಎಂದುಕೊಂಡು ಅದನ್ನು ತೆಗೆದುಕೊಂಡು ಒಳಗೆ ಹೋಗುತ್ತಾಳೆ. ಚಿಕ್ಕ ಮಗಳು ಏನು ಕೇಳಿದರೂ ಅದನ್ನು ಕೊಡಿಸುವ ಅಭ್ಯಾಸ ಮಾಡಿದಳು ಶಾಂತಿ. ಆದರೆ ದೊಡ್ಡ ಮಗಳಿಗೆ ಮಾತ್ರ ಸ್ವಲ್ಪ ಹೊತ್ತ ಹಾಗೆ ಕುಳಿತುಕೊಂಡಿದ್ದರೂ ಕೂಡ ಶಾಂತಿಗೆ ಹೊಟ್ಟೆ ಉರಿದು ಹೋಗುತ್ತಿತ್ತು. ಶಾಂತಿ ನಿಜಕ್ಕೂ ಸಹಿಸುತ್ತಲೇ ಇರುತ್ತಿರಲಿಲ್ಲ. ಯಾವಾಗಲೂ ಆಕೆಯ ಕಣ್ಣಿನ ಮುಂದೆಯೇ ಕೆಲಸ ಮಾಡುತ್ತಲೇ ಇರಬೇಕು, ಹಾಯಾಗಿ ಕುಳಿತುಕೊಳ್ಳಲಿಕ್ಕೆ ಅವಕಾಶವೇ ಇಲ್ಲ ಅನ್ನುವ ಹಾಗೆ ಮಾಡುತ್ತಿದ್ದಳು. ಹಾಗೆ ಕಾವ್ಯ ಕೂಡ ಹಾಗೆಯೇ ಅಭ್ಯಾಸ ಮಾಡಿಕೊಂಡಳು. ಒಂದು ದಿನ ಕಾವ್ಯಳ ಆರೋಗ್ಯ ಸರಿಯಾಗಿರಲಿಲ್ಲ. ಚಳಿ ಜ್ವರದಿಂದ ಒದ್ದಾಡಿ ಹೋಗುತ್ತಿದ್ದಳು. ಏನೇ ಎಲ್ಲಿದೆಯಾ, ಕಾಫಿ ತಯಾರಿದೆಯಾ ಎಂದು ಕೂಗು ಹಾಕಿದಳು. ಆದರೆ ಕಾವ್ಯಳಿಗೆ ಜ್ವರ ಇದ್ದಿತ್ತು, ಅಲ್ಲಿಂದ ಬರುವುದಕ್ಕೆ ಆಗಲಿಲ್ಲ. ಅದಕ್ಕೆ ಕೋಪದಿಂದ ಶಾಂತಿ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ ಯಾಕೆ ಎಂದು ಅವಳ ಹತ್ತಿರ ಹೋಗಿ ನೋಡಿದಳು. ಕಾವ್ಯಳಿಗೆ ತುಂಬಾ ಜ್ವರ ಬಂದಿತ್ತು. ಆದರೂ ಕೂಡ ಆಕೆ ಕರುಣೆಯಿಲ್ಲದೆ ಕಾವ್ಯಳ ಹತ್ತಿರ ಕೆಲಸ ಮಾಡುವಂತ ಹೇಳುತ್ತಾಳೆ. ಹಾಗೆ ಕಾವ್ಯ ಚೆನ್ನಾಗಿಲ್ಲದಿದ್ದರೂ ಕೆಲಸ ಮಾಡುತ್ತಾಳೆ. ಚಿಕ್ಕ ಮಗಳು ಮಾತ್ರ ಯಾವ ಕೆಲಸವೂ ಮಾಡದೆ ಟಿವಿ ನೋಡುತ್ತಾ ತಾಯಿಯ ಹತ್ತಿರ ಹರಟೆ ಹೊಡೆಯುತ್ತಾ ಇರುತ್ತಾಳೆ. ಹಾಗೆ ತಾಯಿಯ ಹತ್ತಿರ ಮಾತನಾಡುತ್ತಿರುವಾಗ ಕಾವ್ಯಳ ಮನಸ್ಸಿನಲ್ಲಿ ನನ್ನ ತಾಯಿ ಕೂಡ ಇದ್ದಿದ್ದರೆ ಚೆನ್ನಾಗಿ ಇರುತ್ತಿತ್ತಲ್ಲ ಅಂತ ಅಂದುಕೊಳ್ಳುತ್ತಲೇ ಇರುತ್ತಾಳೆ.
ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಚಿಕ್ಕ ಮಗಳನ್ನು ಬಹಳ ಅದ್ಭುತವಾಗಿ ನೋಡಿಕೊಳ್ಳುತ್ತಾಳೆ ಶಾಂತಿ. ದೊಡ್ಡ ಮಗಳಿಗೆ ಸರಿಯಾಗಿ ಊಟ ಕೂಡ ಹಾಕುತ್ತಲೇ ಇರಲಿಲ್ಲ. ಹೀಗಿರುವಾಗ ಒಂದು ದಿನ ಶಾಂತಿಗೆ ಆರೋಗ್ಯ ಸರಿಯಾಗಿರುವುದಿಲ್ಲ. ತಲೆನೋವು, ತೀವ್ರವಾದ ಜ್ವರದಿಂದ ಮಂಚದ ಮೇಲೆ ಮಲಗಿದ್ದಳು. ಅಮ್ಮ, ಕೀರ್ತಿ, ಬಹಳ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರು ತಂದ್ಕೊಡ್ತೀಯಾ ಎಂದು ತನ್ನ ಮಗಳನ್ನು ಕರೆದಳು. ಆದರೆ ಚಿಕ್ಕ ಮಗಳು ಕೀರ್ತಿ ಮೊಬೈಲ್ನಲ್ಲಿ ಗೇಮ್ ಆಡಿಕೊಳ್ಳುತ್ತಾ, ಒಂದ್ ನಿಮಿಷ ಇರಮ್ಮ, ಒಳ್ಳೆ ಗೇಮ್, ಮಿಸ್ ಆಗಿ ಹೋದ್ರೆ ಮತ್ತೆ ಟೀಮ್ ಎಲ್ಲ ಸೋತ್ ಹೋಗುತ್ತೆ. ಬಾಯಾರಿಕೆ ಹೆಚ್ಚಾಗಿದ್ದರಿಂದ ಶಾಂತಿ ದೇಹದಲ್ಲಿ ಸರಿಯಿಲ್ಲದಿದ್ದರೂ ಸಣ್ಣದಾಗಿ ಎದ್ದು ಹೊರಗೆ ಬರುತ್ತಾಳೆ. ಒಂದೇ ಸಲಕ್ಕೆ ಸೋಫಾದಲ್ಲಿ ಕುಸಿದು ಹೋಗುತ್ತಾಳೆ. ಅದನ್ನು ನೋಡಿದ ಕಾವ್ಯ ಗಾಬರಿಯಿಂದ, ಅಯ್ಯೋ ಏನಾಯ್ತು ಚಿಕ್ಕಮ್ಮ ಎಂದು ಹೋಗಿ ಅವಳನ್ನು ಹಿಡಿದುಕೊಂಡಳು. ಮೈ ಸುಡುತ್ತಾ ಇತ್ತು. ಅಯ್ಯೋ ದೇಹವೆಲ್ಲ ಸುಟ್ಟು ಹೋಗ್ತಾ ಇದೆ ಎಂದು ಒಳಗೆ ಹೋಗಿ ನೀರು ಔಷಧಿ ತರುತ್ತಾಳೆ. ಅದನ್ನು ಅವಳಿಗೆ ಕೊಟ್ಟು ಧೈರ್ಯ ಹೇಳುತ್ತಾಳೆ. ಅದನ್ನು ನೋಡಿದ ಕೀರ್ತಿ ನೋಡಿಯೂ ನೋಡದಂತೆ ಅಲ್ಲಿಂದ ಗೇಮ್ ಆಡಿಕೊಳ್ಳುತ್ತಾ ಹೊರಗೆ ಹೊರಟು ಹೋದಳು. ಕೆಲವು ದಿನಗಳು ಕಳೆಯುತ್ತದೆ. ಶಾಂತಿಗೆ ಜ್ವರ ಕಡಿಮೆಯಾಗುತ್ತದೆ. ಶಾಂತಿಗೆ ತನ್ನ ಮನಸ್ಸಿನಲ್ಲಿ ಕಾವ್ಯಳಿಗೆ ಚಿತ್ರಹಿಂಸೆ ಕೊಟ್ಟ ಹಾಗೆ ಕಾಣಿಸುತ್ತದೆ. ಎಲ್ಲ ನೆನಪಿಸಿಕೊಂಡು ದುಃಖ ಪಡುತ್ತಾಳೆ. ಅಮ್ಮ ಕಾವ್ಯ, ನಿನಗೆ ಬಹಳ ಚಿತ್ರಹಿಂಸೆ ಕೊಟ್ಟೆ, ಆದ್ರೆ ನೀನು ಮಾತ್ರ ಅದೇ ನನ್ನ ಹಚ್ಚಿಕೊಳ್ಳದೆ ಪ್ರೇಮದಿಂದ ನೋಡ್ಕೊಂಡೆ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಮಾತ್ರ ನನ್ನನ್ನು ನೋಡ್ಕೊಳ್ಳಿಲ್ಲ. ನನಗೆ ಈಗ ಚೆನ್ನಾಗಿ ಅರ್ಥವಾಗಿದೆ, ಯಾವುದು ಬಂಗಾರ ಯಾವುದು ಹಿತ್ತಾಳೆ ಅಂತ. ನೀನು ನಿಜಕ್ಕೂ ಬಂಗಾರವೇ, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನನ್ನನ್ನು ಕ್ಷಮಿಸಮ್ಮ. ಅಯ್ಯೋ ಬೇಡ ಚಿಕ್ಕಮ್ಮ, ಹಾಗೆ ಹೇಳ್ಬೇಡಿ, ಈಗ ಏನಾಯ್ತು ಅಂತ ಎಂದು ಕಣ್ಣೀರು ಒರೆಸುತ್ತಾಳೆ. ಇನ್ನು ಆ ದಿನದಿಂದ ಶಾಂತಿ ಮನೆಯ ಕೆಲಸವನ್ನೆಲ್ಲ ನೋಡಿಕೊಳ್ಳುತ್ತಾ ಕಾವ್ಯಳನ್ನು ಸ್ಕೂಲಿಗೆ ಕಳಿಸುತ್ತಾಳೆ. ಕಾವ್ಯ ತನ್ನ ತಂಗಿಗೆ ಒಳ್ಳೆ ಮಾತುಗಳನ್ನು ಹೇಳುತ್ತಾ ಅವಳಿಗೆ ಓದಿನಲ್ಲಿ ಸಹಾಯ ಮಾಡುತ್ತಾ ಅವಳನ್ನು ಮೊಬೈಲ್ನಿಂದ ದೂರ ಮಾಡಿದಳು. ಅವರಿಬ್ಬರು ದಿನವೂ ಸ್ಕೂಲ್ನಿಂದ ಮನೆಗೆ ಬಂದು ಓದಿಕೊಳ್ಳುವುದು, ಓದು ಪೂರ್ತಿ ಮಾಡಿ ಇಬ್ಬರೂ ಸೇರಿ ಆಡಿಕೊಳ್ಳುತ್ತಿದ್ದರು. ಅದನ್ನು ನೋಡಿದ ಶಾಂತಿ ಸಂತೋಷಿಸುತ್ತಾಳೆ. ಅವರೆಲ್ಲರೂ ಸೇರಿ ಊಟ ಮಾಡುತ್ತಾ ಸ್ಕೂಲಿನಲ್ಲಿ ನಡೆದ ವಿಷಯದ ಬಗ್ಗೆ ಮಾತನಾಡುತ್ತಾ ಸಂತೋಷದಿಂದಿರುತ್ತಾರೆ. ಸ್ಕೂಲಿನಲ್ಲಿ ಇದರ ಬಗ್ಗೆ, ಅವರ ಓದಿನ ಬಗ್ಗೆ ಶಾಂತಿಗೆ ಹೇಳುತ್ತಿರುತ್ತಾರೆ. ಅದನ್ನೆಲ್ಲ ಕೇಳಿ ಸಂಭ್ರಮ ಪಡುತ್ತಾಳೆ ಶಾಂತಿ. ನಂತರ ತನ್ನ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳುತ್ತಾಳೆ, ನಿಜವಾಗಿ ಕಾವ್ಯ ಕೀರ್ತಿಯನ್ನು ಪೂರ್ತಿಯಾಗಿ ಬದಲಾಯಿಸಿದ್ದಾಳೆ, ಓದಿನ ಮೇಲೆ ಶ್ರದ್ಧೆ ಬರುವ ಹಾಗೆ ಮಾಡಿದ್ದಾಳೆ. ತಾಯಿ ಜೊತೆ ಹೇಗಿರಬೇಕು, ಯಾರ ಮೇಲೆ ಪ್ರೇಮ ತೋರಿಸಬೇಕು, ಯಾರ ಜೊತೆ ಹೇಗಿರಬೇಕು, ಎಲ್ಲವೂ ಕಲಿಸಿಕೊಟ್ಟಿದ್ದಾಳೆ ನನ್ನ ಮಗಳು. ಇವರಿಬ್ಬರು ನನಗೆ ಎರಡು ಕಣ್ಣಿನ ಹಾಗಿರಬೇಕು ಭಗವಂತ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದರೂ ಕಾವ್ಯ ನನಗೆ ಮಗಳೇ ಎಂದು ಸಂತೋಷಿಸುತ್ತಾಳೆ. ಅದನ್ನು ನೋಡಿ ಅವರಿಬ್ಬರು ಸಂತೋಷಿಸುತ್ತಾ, ಏನಕ್ಕಮ್ಮ ಯಾಕೆ ಅಳ್ತಿದ್ದೀಯಾ ಎಂದು ಕಣ್ಣೀರು ಒರೆಸುತ್ತಾರೆ. ಏನಿಲ್ಲಮ್ಮ, ನೀವಿಬ್ರು ಯಾವಾಗ್ಲೂ ಹೀಗೆ ಸಂತೋಷವಾಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ತಪ್ಪದೆ ಅಮ್ಮ ಎಂದು ಇಬ್ಬರು ತಾಯಿಯನ್ನು ಅಪ್ಪಿಕೊಂಡರು. ಅದು ರಾಮಚಂದ್ರಾಪುರ ಅನ್ನುವ ಗ್ರಾಮ. ಅಲ್ಲಿ ರಾಜೇಶ್ವರಿ, ಚಂದ್ರಿಕಾ ಅನ್ನುವ ತಾಯಿ ಮಗಳು ಇದ್ದಿದ್ದರು. ಚಂದ್ರಿಕಳ ತಾಯಿ ಚಿಕ್ಕಂದಿನಲ್ಲೇ ಸತ್ತು ಹೋಗಿದ್ದಳು. ಅದರಿಂದ ಚಂದ್ರಿಕಳ ತಂದೆ ರಾಜೇಶ್ವರಿಯನ್ನು ಎರಡನೇ ಮದುವೆ ಮಾಡಿಕೊಂಡಿದ್ದನು. ರಾಜೇಶ್ವರಿ ಗಯ್ಯಾಳಿ, ಚಿಕ್ಕ ಪುಟ್ಟದಕ್ಕೆಲ್ಲ ಚಂದ್ರಿಕಳನ್ನು ಹಿಂಸಿಸುತ್ತಿದ್ದಳು. ಚಂದ್ರಿಕಳ ತಂದೆ ಶರತ್ ಬಂದಾಗ ಅವನಿಗೆ ಇದೆಲ್ಲ ತಿಳಿಯದಂತೆ ಅವನು ಇರುವಾಗ ಒಂದು ತರಹ, ಅವನು ಇಲ್ಲದಿರುವಾಗ ಇನ್ನೊಂದು ತರಹ ಚಂದ್ರಿಕಳನ್ನು ನೋಡಿಕೊಳ್ಳುತ್ತಿದ್ದಳು. ಹೀಗೆ ನಡೆಯುತ್ತಾ ಇರುವಾಗ ಒಂದು ದಿನ ರಾಜೇಶ್ವರಿ ಚಂದ್ರಿಕಳಿಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿದಳು. ಅರೆ ಮೊದ್ದು ಮೊಕ್ಕದವಳೆ, ಎಲ್ಲಿಗೆ ಸತ್ತಿಯೇ, ಸಾಮಾನ್ ತಗೊಂಡ್ ಬಾ ಅಂತ ಹೇಳಿ ಗಂಟೆ ಆಯ್ತು, ಇನ್ನೂ ಮನೆಯಲ್ಲಿ ಕಾಲು ಸುಟ್ಟ ಬೆಕ್ಕಿನ ತರಹ ತಿರುಗಾಡ್ತಾ ಇದೀಯಾ ಯಾಕೆ? ಅಡಿಗೆ ಪೂರ್ತಿ ಆಗ್ತಾ ಬರ್ತಾ ಇದೆ, ಆಗ್ತಲೇ ಹೋಗಿ ಸಾಮಾನು ತಗೊಂಡ್ ಬರ್ತೀನಿ ಚಿಕ್ಕಮ್ಮ. ಇನ್ನು ಎಷ್ಟು ಹೊತ್ತೇ ನಿನ್ನ ಅಡಿಗೆ ಕಾರ್ಯಕ್ರಮ? ಈಗಾಗ್ಲೇ ಹೊತ್ತು ಸಾಕ್ತಾ ಇದೆ, ನಿಮ್ಮಪ್ಪ ಮನೆಗೆ ಬರುವ ಸಮಯ ಆಯ್ತು. ಅವರು ಬರುವ ಸಮಯಕ್ಕೆ ಅಡಿಗೆ ಸಿದ್ಧವಾಗದಿದ್ರೆ ನಿನ್ನನ್ನಲ್ವೇ ನನ್ನನ್ನ ಅಂತಾರೆ. ಇನ್ನೇನು, ಕ್ಷಣದಲ್ಲೇ ಅಡಿಗೆ ಪೂರ್ತಿ ಮಾಡ್ತೀನಿ ಚಿಕ್ಕಮ್ಮ. ಏನೋ ಒಂದು ಮಾಡಿ ತೊಲಗು, ಸುಮ್ಮನೆ ಕಿರಿಕಿರಿ, ಏನ್ ಹೇಳಿದ್ರು ಗಂಟೆ ಸಮಯ ತಗೊಳ್ತೀಯ. ಆಗಿ ಹೋಯ್ತು ಚಿಕ್ಕಮ್ಮ, ಹೋಗ್ತಿದ್ದೀನಿ. ರೋಡ್ ಮೇಲೆ ನೇರವಾಗಿ ಹೋಗಿ ನೇರವಾಗಿ ಬಾ, ಹುಚ್ಚುಚ್ಚು ಆಲೋಚನೆಗಳನ್ನ ಮಾಡ್ಕೊಂಡು ಆಚೆ ಈಚೆ ತಿರುಗಬೇಡ, ಅರ್ಥವಾಯ್ತಾ? ಅರ್ಧ ಗಂಟೆಯಲ್ಲಿ ನಾನು ಮುಂದಿರ್ಬೇಕು. ಹಾಗೆ ಚಿಕ್ಕಮ್ಮ, ಬೇಗನೆ ಬಂದು ಬಿಡ್ತೀನಿ. ಹೋಗು ಹೋಗು, ಇನ್ನು ಇಲ್ಲೇ ಇದೆಯಾ ಯಾಕೆ?
ಎಂದು ರಾಜೇಶ್ವರಿ ಕೋಪ ಪಡುತ್ತಲೇ ಚಂದ್ರಿಕಾ ಓಡೋಡಿ ಸಾಮಾನು ತರಲಿಕ್ಕೆ ಹೊರಟು ಹೋದಳು. ಚಂದ್ರಿಕಾ ಹೋಗುವ ಹೊತ್ತಿಗೆ ಅಂಗಡಿ ಬಾಗಿಲು ಮುಚ್ಚಿದ್ದರಿಂದ ಗಂಟೆ ಆಲಸ್ಯವಾಗಿ ಮನೆಗೆ ಸೇರಿಕೊಂಡಳು. ಮನೆಗೆ ಹೋಗುತ್ತಲೇ ರಾಜೇಶ್ವರಿ ಹೀಗೆ ಅಂದಳು, ಇಷ್ಟು ಹೊತ್ತು ಎಲ್ಲಿಗೆ ಸತ್ಯೇ? ಒಂದು ಸಾಯಂಕಾಲ ಹೋಗಿದ್ದೆ, ಒಂದು ಚೀಲ ಸಾಮಾನು ತರಲಿಕ್ಕೆ 2 ಗಂಟೆನಾ? ಎಲ್ಲೆಲ್ಲಿ ತಿರುಗಿ ಬಂದೆ? ಅದೇನು ಇಲ್ಲ ಚಿಕ್ಕಮ್ಮ, ನಾನು ಹೋಗೋ ಸಮಯಕ್ಕೆ ಅಂಗಡಿ ಮುಚ್ಚಿದ್ದ ಸೇಟು. ಅವನು ತೆಗೆಯುವವರೆಗೂ ನಿಂತ್ಕೊಂಡು ಸಾಮಾನ್ ತಂದೆ, ಅದಕ್ಕೆ ತಡ ಆಯ್ತು. ಈ ಕಾಗಕ್ಕನ ಕತೆ ಹೇಳೋದಕ್ಕೆ ಏನು ಕಡಿಮೆ ಇಲ್ಲ, ಆದ್ರೂ ನಿನ್ನನ್ನು ಕಳಿಸಿದ್ದು ನನಗ್ ಬುದ್ಧಿ ಕಡಿಮೆ. ಎಲ್ಲಿ ಕಳಿಸಿದ್ರೆ ಅಲ್ಲೇ ಹೋಗ್ತೀಯ. ಸರಿ, ಮನೆಯೊಳಗೆ ಹೋಗು, ಊಟದ ವ್ಯವಸ್ಥೆ ಮಾಡು, ಅಪ್ಪ ಬರೋ ಸಮಯ ಆಯ್ತು. ಈಗಲೇ ಅಲ್ವಾ ಅಡಿಗೆ ಪೂರ್ತಿ ಮಾಡಿ ಹೋಗಿದ್ದೆ, ಇಷ್ಟರಲ್ಲಿ ಮತ್ತೆ ಅಡಿಗೆ ಮಾಡು ಅಂತೀಯ ಚಿಕ್ಕಮ್ಮ? ಏನೇ ಏನು, ನೀನು ಅಡಿಗೆ ಯಾವಾಗ ಪೂರ್ತಿ ಮಾಡಿದ್ದೆ? ಇರುವ ಸಮಯ ಎಲ್ಲ ಸಾಮಾನುಗಳಿಗಾಗಿ ಹೊರಗೆ ಹೋಗಿ ಈಗ ತಿರುಗ ಬಂದಿಯಲ್ಲ. ಅದೇನು ಚಿಕ್ಕಮ್ಮ ಹಾಗೆ ಮಾತಾಡ್ತಿದೀಯ? ಏನಮ್ಮ ಹೇಗೆ ಮಾತಾಡ್ಬೇಕು ಅಂತೀಯೇ? ನಿನಗೆ ಈ ಮಧ್ಯ ಮರುವು ಹೆಚ್ಚಾಗಿದೆ, ಒಂದು ಸಲ ಅಡಿಗೆ ಮನೆಗೆ ಹೋಗಿ ನೋಡು, ನೀನು ಅಡಿಗೆ ಮಾಡಿದ್ಯೋ ಇಲ್ಲೋ ಅಂತ ನಿನಗೆ ತಿಳಿಯುತ್ತೆ ಎನ್ನುತ್ತಿರುವಾಗಲೇ ಆಫೀಸಿನಿಂದ ಗಂಡ ಶರತ್ ಮನೆಗೆ ಬಂದನು. ರಾಜೇಶ್ವರಿ ಚಂದ್ರಿಕಾ ಮಾತನಾಡುತ್ತಿರುವುದನ್ನು ಕೇಳಿದ ಶರತ್ ಹೀಗಂದನು, ನಿಜಕ್ಕೂ ಏನ್ ನಡೀತು? ಏನಕ್ಕಾಗಿ ಒಬ್ರಿಗೊಬ್ರು ವಾದಿಸ್ತಾ ಇದ್ದೀರಾ? ನೋಡಿ, ಅಡಿಗೆ ಮಾಡು ಅಂತಂದ್ರೆ ನಾನು ಈಗಲೇ ಮಾಡಿ ಹೋಗಿದ್ದೆ ಅಂತ ಸುಳ್ಳು ಹೇಳ್ತಿದ್ದಾಳೆ. ನಾನೇನು ಅವಳಿಗೆ ಅಡಿಗೆ ಕಲ್ತ್ಕೋ ಅಂತ ಹೇಳಿದ್ದೆ, ನಾಳೆ ಮದುವೆ ಆದ ನಂತರ ಅತ್ತೆ ಮನೆಗೆ ಹೋಗಿ ಅಡಿಗೆ ಮಾಡದೇ ಇದ್ರೆ ತೊಂದರೆ ಆಗುತ್ತೆ ಅಂತ. ಎಲ್ರು ನನ್ನನ್ನಲ್ವಾ ಕೈ ಎತ್ತಿ ತೋರಿಸ್ತಾರೆ, ಇದ್ದು ಕೂಡ ಇಲ್ಲದೆ ಹಾಗೆ ಇದ್ದಾಳೆ ಅನ್ನುವ ಅಪಖ್ಯಾತಿ ನನಗೇನಕ್ಕೆ? ಇಲ್ಲಪ್ಪ, ನಾನು ಆಗ್ಲೇ ಅಡಿಗೆ ಮಾಡಿದ್ದೆ, ನಂತರ ಸಾಮಾನ್ ತಗೊಂಡ್ ಬಾ ಅಂತ ಚಿಕ್ಕಮ್ಮ ನನ್ನ ಅಂಗಡಿ ಕಳಿಸಿದ್ಲು. ತಿರುಗಿ ಬರೋ ಸಮಯದಲ್ಲಿ ಪಾತ್ರೆ ಎಲ್ಲ ಖಾಲಿಯಾಗಿದೆ. ನೀನೇನು ಅಡಿಗೆ ಮಾಡಿದ್ದೆ ಅಂತೀಯ, ಚಿಕ್ಕಮ್ಮ ಏನೋ ಅಡಿಗೆ ಮಾಡಿಲ್ಲ ಅಂತಿದ್ದಾಳೆ, ಯಾರ ಮಾತು ನಂಬೇಕು? ಅಡಿಗೆ ಮಾಡಿದ್ರೆ ಕನಿಷ್ಠ ಮನೆಯಲ್ಲಿ ಅಡಿಗೆ ಆದ್ರೂ ಇರ್ತಿತ್ತಲ್ವಾ ಅಮ್ಮ? ಅದೇ ನನಗೂ ಅರ್ಥವಾಗ್ತಿಲ್ಲ ಅಪ್ಪ. ನಿಜಕ್ಕೂ ಈ ಮಧ್ಯೆ ನಿನಗೆ ಮರವು ಹೆಚ್ಚಾಗಿದೆ, ಅಷ್ಟಲ್ಲದೆ ಮೊಂಡಿಯಾಗಿ ವಾದ ಕೇಳುತ್ತಿದ್ದೀಯ. ನಿಮ್ಮ ತಾಯಿ ಮಕ್ಕಳ ಮಧ್ಯ ನಾನು ನಲಗಿ ಹೋಗ್ತಾ ಇದ್ದೀನಿ. ನೋಡಿ, ನಾನೇನೋ ಅವಳನ್ನ ಬೈದೆ ಅನ್ನೋ ತರ ನನ್ನನ್ನ ಓರೆಗಣ್ಣು ಹಾಕಿ ಹೇಗೆ ನೋಡ್ತಾ ಇದ್ದಾಳೆ? ಇಲ್ಲ ಚಿಕ್ಕಮ್ಮ, ನಾನು ಅರ್ಧ ಗಂಟೆಯಲ್ಲಿ ಅಡಿಗೆ ಮಾಡಿಬಿಡ್ತೀನಿ ಎಂದು ಚಂದ್ರಿಕಾ ಅಳುತ್ತಾ ಅಡಿಗೆ ಮನೆಯೊಳಗೆ ಹೊರಟು ಹೋದಳು. ಸ್ವಲ್ಪ ಹೊತ್ತಿಗೆ ಊಟ ಸಿದ್ಧ ಮಾಡಿದಳು. ಎಲ್ಲರೂ ಸೇರಿ ಊಟ ಮಾಡಿ ಮಲಗಿದರು. ಹಾಗೆ 15 ವರ್ಷಗಳು ಕಳೆದು ಹೋಯಿತು. ಚಂದ್ರಿಕಾ ಸ್ವಲ್ಪ ದೊಡ್ಡವಳಾಗುತ್ತಾಳೆ. ಒಂದು ದಿನ ರಾಜೇಶ್ವರಿ ಸಂತೆಯಿಂದ ಒಂದು ಬೆಲೆ ಬಾಳುವ ಗಾಜಿನ ಗೊಂಬೆ ತಂದಳು. ಅದನ್ನು ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಭದ್ರವಾಗಿ ನಿಲ್ಲಿಸಿಟ್ಟಳು. ಒಂದು ದಿನ ಚಂದ್ರಿಕಳನ್ನು ಮನೆಯೆಲ್ಲ ಶುಭ್ರ ಮಾಡುವೆಂದು ಹೇಳಿ ಹೊರಗೆ ಹೋಗಿ ಸ್ವಲ್ಪ ಹೊತ್ತಿಗೆ ತಿರುಗಿ ಬರುತ್ತೇನೆ ಎಂದು ರಾಜೇಶ್ವರಿ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಚಿಕ್ಕಮ್ಮ, ನನಗೆ ಈ ದಿನ ದೇಹದಲ್ಲಿ ಆರಾಮವಾಗಿಲ್ಲ, ನೀವು ಹೇಳಿದ ಕೆಲಸ ನಾಳೆ ಮಾಡ್ತೀನಿ ಎಂದು ದೀನವಾಗಿ ಕೇಳಿದಳು ಚಂದ್ರಿಕಾ. ನಾಟಕ ಆಡದೆ ಹೇಳಿದ ಕೆಲಸ ಮಾಡು, ನಾನು ಮನೆಗೆ ಬರೋದ್ರಲ್ಲಿ ಮನೆಯೆಲ್ಲ ಕ್ಲೀನ್ ಆಗಿರ್ಬೇಕು, ಇಲ್ಲ ಅಂದ್ರೆ ನಿನ್ನ ಬಿಡ್ತೀನ ನಾನು. ಹಾಗೆ ಚಿಕ್ಕಮ್ಮ ಎಂದು ನೀರಸವಾಗಿ ಮನೆಯೆಲ್ಲ ಕ್ಲೀನ್ ಮಾಡುತ್ತಾ ಇರುವಾಗ ಚಂದ್ರಿಕಳಿಗೆ ತಲೆ ತಿರುಗಿ ಬೀಳುವಾಗ ಆ ಗಾಜಿನ ಗೊಂಬೆ ಕೆಳಗೆ ಬಿದ್ದು ಒಡೆದು ಹೋಯಿತು. ಚಂದ್ರಿಕಾ ಕೂಡ ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಳು. ಈ ಮಧ್ಯೆ ಚಂದ್ರಿಕಳ ತಂದೆ ಶರತ್ ಮನೆಗೆ ಬಂದನು. ಚಂದ್ರಿಕಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಓಡೋಡಿ ಚಂದ್ರಿಕಳ ಹತ್ತಿರ ಬಂದು ಮುಖಕ್ಕೆ ನೀರು ಚೆಲ್ಲಿ ಪ್ರಜ್ಞೆ ಬರುವ ಹಾಗೆ ಮಾಡಿದನು. ಏನಾಯ್ತಮ್ಮ ಹಾಗೆ ಬಿದ್ದ್ಬಿಟ್ಟೆ? ಏನಿಲ್ಲ ಅಪ್ಪ, ಬೆಳಿಗ್ಗೆ ದೇಹದಲ್ಲೆಲ್ಲ ಆಯಾಸವಾಗಿದೆ, ಆದ್ರಿಂದ ತಲೆ ತಿರುಗಿದೆ. ನಿನಗೇನಾದ್ರೂ ಹುಚ್ಚಿಡಿತೇನು? ಮೈಯಲ್ಲಿ ಸರಿಯಾಗಿಲ್ದಿದ್ದಾಗ ಮನೆಯೆಲ್ಲ ಕ್ಲೀನ್ ಮಾಡೋ ಅಗತ್ಯ ಏನಿದೆ? ಆದ್ರೂ ನಿನ್ ಚಿಕ್ಕಮ್ಮ ಎಲ್ಲಿ ಅನ್ನುತ್ತಿರುವಾಗಲೇ ರಾಜೇಶ್ವರಿ ಮನೆಗೆ ಬಂದಳು. ಒಡೆದು ಹೋದ ಗಾಜಿನ ಗೊಂಬೆ ನೋಡಿ ಹೀಗಂದಳು, ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರದ ಹಾಗಿದ್ದ ಗಾಜಿನ ಗೊಂಬೆನ ಒಡೆದು ಹಾಕದೆಯಲ್ಲ, ನಿನಗೇನು ಹೋಗೋ ಕಾಲ ಬಂದಿದೆಯೇ? ಎಷ್ಟೋ ಇಷ್ಟಪಟ್ಟು ಕೊಂಡ್ಕೊಂಡು ಬಂದೆ. ಬಾಯಿ ಮುಚ್ಚು, ಬಂಗಾರದಂತ ಮಗಳು ತಲೆ ತಿರುಗಿ ಕೆಳಗೆ ಬಿದ್ದು ಹೋದಾಗ ಹೇಗಿದ್ಯಾ ಅಂತ ವಿಚಾರಿಸದೆ ಒಡೆದು ಹೋದ ಗೊಂಬೆ ಬಗ್ಗೆ ದುಃಖ ಪಡ್ತಿದ್ಯಾ? ನೀನು ನಿಜವಾಗಿ ತಾಯಿಯೇನಾ? ಚೆನ್ನಾಗಿ ಇದೆ ಸಂಭ್ರಮ, ಅವಳು ಸುಸ್ತಾಗಿದ್ದಾಳೆ, ತಲೆ ತಿರುಗಿದೆ, ಅಲ್ಲದೆ ಹೋದ್ರೆ ನಾನೇನು ನಿನ್ನ ಮಗಳನ್ನು ಹುರಿದು ತಿನ್ನೋ ಹಾಗೆ ಮಾತಾಡ್ತಾ ಇದ್ದೀರಾ? ನೀನು ಚಂದ್ರಿಕಳನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ದಿದ್ರು ಪರವಾಗಿಲ್ಲ,
ಅಷ್ಟೇ ಹೊರತು ಅವಳನ್ನು ಹಿಂಸಿಸಬೇಡ. ಓಹೋ, ಅದೆಲ್ಲ ನಿಮ್ಗೊಬ್ರಿಗೆ ಇದ್ದಾಳೆ ನೋಡಿ ಮಗಳು, ಯಾರಾದ್ರೂ ನೋಡಿದ್ರೆ ನಗ್ತಾರೆ. ಹೆಣ್ಮಕ್ಳು ಅಂದ್ಮೇಲೆ ಅಡುಗೆ ಕೆಲಸ ಮನೆ ಕೆಲಸ ಕಲ್ತ್ಕೋಬೇಕು. ಒಬ್ಬ ತಾಯಿಯಾಗಿ ನಾನು ಹೇಳಿದ್ದು ಅದೇ ಮಾತು. ಅಷ್ಟೇ ಹೊರತು ನಿಮ್ ಮಗಳಿಗೆ ಕಷ್ಟ ಕೊಡ್ಬೇಕು ಅಂತಲ್ಲ. ನನ್ನ ಕಾರಣದಿಂದ ನೀವಿಬ್ರು ಜಗಳ ಆಡೋದು ನನಗೆ ಇಷ್ಟ ಇಲ್ಲ ಅಪ್ಪ. ಯಾವ್ದಂದ್ರೂ ಅನಾಥಾಶ್ರಮದಲ್ಲಿ ಇರ್ತೀನಿ, ನನ್ನನ್ನ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಬಿಡಿ. ನೀನೇನು ದಿಗಿಲು ಪಡಬೇಡಮ್ಮ, ನಿನ್ನ ಈ ಬದುಕಿಗೆ ಇನ್ನು ಸ್ವಸ್ತಿ ಹೇಳಬೇಕು ಅಂತಾನೆ ನಿನಗೆ ಒಂದು ಒಳ್ಳೆ ಸಂಬಂಧ ತಗೊಂಡ್ ಬಂದಿದ್ದೀನಿ. ಈ ವಾರದಲ್ಲೇ ನಿನ್ನ ಮದುವೆ, ಸಿದ್ಧವಾಗಿರು. ನೀನು ಇಲ್ಲ ಅನ್ನೋದಿಲ್ಲ ಅನ್ನುವ ನಂಬಿಕೆಯಿಂದಲೇ ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ. ನಿನ್ನ ಇಷ್ಟ ಅಪ್ಪ, ನಾನು ಯಾವತ್ತಿಗೂ ನಿಮ್ಮ ಮಾತಿಗೆ ಎದುರು ಹೇಳಲ್ಲ. ಸರಿಯಮ್ಮ, ಇನ್ನು ನೀನು ಹೋಗಿ ಮಲ್ಕೋ, ಸ್ವಲ್ಪ ಆದ್ರೂ ವಿಶ್ರಾಂತಿ ತಗೋ ಎನ್ನುತ್ತಲೇ ಚಂದ್ರಿಕಾ ಒಳಗೆ ಹೊರಟು ಹೋದಳು. ವಾರದಲ್ಲಿ ಚಂದ್ರಿಕಳಿಗೆ ಮದುವೆಯಾಗಿ ಅತ್ತೆಯ ಮನೆಗೆ ಕೂಡ ಹೊರಟು ಹೋದಳು. ಅತ್ತೆಯ ಮನೆಯಲ್ಲಿ ಚಂದ್ರಿಕಾ ಬಹಳ ಸುಖ ಸಂತೋಷದಿಂದ ಇರುತ್ತಾಳೆ. ಹಾಗೆ ಕೆಲವು ತಿಂಗಳು ಕಳೆದ ನಂತರ ಅಕಸ್ಮಾತ್ ಆಗಿ ತಂದೆಯಿಂದ ಫೋನ್ ಬರುತ್ತದೆ. ಅಮ್ಮ, ಚಂದ್ರಿಕಾ ನಿನ್ ಚಿಕ್ಕಮ್ಮ ಗೊತ್ತಾಗದೆ ಮೆಟ್ಲು ಮೇಲಿಂದ ಜಾರಿ ಕೆಳಗ್ ಬಿದ್ದಿದ್ದಾಳೆ. ಬೆನ್ನುಮೂಳಿಗೆ ಬಲವಾದ ಗಾಯ ಆಗಿದೆ. ಅಯ್ಯೋ ಅಪ್ಪ, ಈಗ ಹೇಗಿದೆ ಚಿಕ್ಕಮ್ಮಂಗೆ? ಗಾಬರಿ ಆಗ್ಬೇಕಾಗಿದ್ದು ಏನೂ ಇಲ್ವಲ್ಲ, ಹೇಳಿ ಅಪ್ಪ. ಎಲ್ಲ ಪರೀಕ್ಷೆಗಳು ಮಾಡಿ ಡಾಕ್ಟರ್ 6 ತಿಂಗಳು ಮಂಚದ ಮೇಲಿಂದ ಕೆಳಗೆ ಇಳಿಬಾರ್ದು ಅಂತ ಹೇಳಿದಾರಮ್ಮ. ನನಗೆ ಏನ್ ಮಾಡ್ಬೇಕು ತಿಳಿತಾ ಇಲ್ಲ. ಆದ್ರೂ ಚಿಕ್ಕಮ್ಮಂಗೆ ಹೇಗೆ ನಡೀತಾ ಇದ್ರೆ ನನಗೆ ಒಂದ್ ಮಾತು ಕೂಡ ಹೇಳಲಿಲ್ಲ ಯಾಕಪ್ಪ? ಅದಲ್ಲ ಅಮ್ಮ, ನಿನಗೆ ಹೊಸದಾಗಿ ಮದುವೆಯಾಗಿ ಅತ್ತೆ ಮನೆಯಲ್ಲಿ ಹಾಯಾಗಿದ್ದೀಯ. ಈಗ ನಿನಗೆ ಈ ವಿಷಯ ಹೇಳಿ ನಿನಗೆ ಕಷ್ಟ ಕೊಡೋದು ಇಷ್ಟವಿಲ್ಲದೆ ಹೇಳಲಿಲ್ಲ. ಅಷ್ಟೇ ಹೊರತು ಹೊರಗಿನವಳಾಗಿ ಮಾಡೋದು ಅಂತ ಏನೂ ಇಲ್ಲ. ನಾನು ಈಗಲೇ ಅವ್ರ ಹತ್ರ ಮಾತಾಡಿ ಹೊರಟು ಬರ್ತೀನಪ್ಪ, ನೀನೇನು ಅಧೈರ್ಯ ಪಡಬೇಡಿ. ಹೊಸದಾಗಿ ಮದುವೆ ಆಗಿದೆ ಅಲ್ವಾ, ಅಳಿಯಂದ್ರು ಏನ್ ತಿಳ್ಕೊತಾರೋ ಏನೋ ಮಗು. ಚಿಕ್ಕಮ್ಮನಿಗೆ ಹಾಗಾಗಿದೆ ಅಂತ ನಾನು ಇಲ್ಲಿ ಸಂತೋಷವಾಗಿ ಹೇಗಿರ್ತೀನಿ ಅಪ್ಪ? ನೀವೇನು ನೆಪ ಹೇಳ್ಬೇಡಿ, ನಾನು ಹೊರಟು ಬರ್ತಿದ್ದೀನಿ ಅಪ್ಪ ಎಂದು ಚಂದ್ರಿಕಾ ತನ್ನ ಗಂಡನಿಗೆ ಹೇಳಿ ತನ್ನ ತಾಯಿ ಮನೆಗೆ ಹೋದಳು. ಚಂದ್ರಿಕಾ ಮನೆಗೆ ಬರುತ್ತಲೇ ತನ್ನ ಚಿಕ್ಕಮ್ಮನನ್ನು ಮಂಚದ ಮೇಲೆ ಆ ಪರಿಸ್ಥಿತಿಯಲ್ಲಿ ನೋಡಿ ಬೋರನೆ ಅಳುತ್ತಾಳೆ. ಅದನ್ನು ನೋಡಿದ ರಾಜೇಶ್ವರಿ ಮನಸ್ಸಿನಲ್ಲಿ, ನಾನು ಎಷ್ಟು ಕಷ್ಟಕೊಟ್ರು ಇನ್ನು ನನ್ನ ಪರಿಸ್ಥಿತಿ ನೋಡಿ ಇಷ್ಟು ಅಳ್ತಾ ಇದ್ದಾಳೆ, ನಿಜವಾಗಿ ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ ಎಂದುಕೊಳ್ಳುತ್ತಾಳೆ. ನೀವೇನು ಗಾಬರಿ ಆಗ್ಬೇಡಿ ಚಿಕ್ಕಮ್ಮ, ನಾನು ಬಂದ್ಬಿಟ್ಟೆ ಅಲ್ಲ, ಇನ್ನು ಮುಂದೆ ನಿಮಗೆ ಯಾವ ತೊಂದರೆ ಇಲ್ಲದಂತೆ ನಾನು ನೋಡ್ಕೋತೀನಿ. ಚಿಕ್ಕಂದಿನಿಂದ ನನ್ನನ್ನು ಬೆಳೆಸಿ ಇಷ್ಟು ದೊಡ್ಡದಾಗಿ ಮಾಡಿದ್ದೀರಾ ಎಂದು ಸೇವೆ ಮಾಡಿದಳು. ಕೆಲವು ತಿಂಗಳು ಕಳೆದವು. ರಾಜೇಶ್ವರಿಗೆ ಪೂರ್ತಿಯಾಗಿ ಗುಣವಾಗಿ ಪೂರ್ತಿ ಸ್ಥಾಯಿಯಲ್ಲಿ ನಡೆಯುತ್ತಿದ್ದಳು. ಅದನ್ನು ನೋಡಿ ಶರತ್ ಚಂದ್ರಿಕಾ ಸಂತೋಷಿಸುತ್ತಾರೆ. ರಾಜೇಶ್ವರಿ ಚಂದ್ರಿಕಳ ಹತ್ತಿರ ಹೀಗನ್ನುತ್ತಾಳೆ. ಅಮ್ಮ ಚಂದ್ರಿಕಾ, ನಾನು ಚಿಕ್ಕಂದಿನಿಂದ ನಿನಗೆ ಎಷ್ಟೋ ಚಿತ್ರಹಿಂಸೆ ಕೊಟ್ಟೆ ತಾಯಿ, ಆದ್ರೂ ನೀನು ಏನನ್ನೂ ಮನಸ್ಸಿನಲ್ಲಿಟ್ಕೊಳ್ಳದೆ ರಾತ್ರಿ ಹಗಲು ನನಗೆ ಸೇವೆ ಮಾಡಿ ನಾನು ಮಾಮೂಲು ಮನುಷ್ಯಳು ಆಗುವ ಹಾಗೆ ಮಾಡಿದೆ. ನಿನ್ನ ಋಣವನ್ನ ಏನು ಕೊಟ್ಟು ತೀರಿಸಿಕೊಳ್ಳಲಿ ತಾಯಿ, ನನ್ನನ್ನು ಕ್ಷಮಿಸಿ. ನಿನ್ನ ಕಾರಣದಿಂದ ನಾನು ಹೇಗೆ ಮಾಮೂಲಾಗಿ ನಡೆಯಬಲ್ಲೆ ಎಂದು ಗಟ್ಟಿಯಾಗಿ ಚಂದ್ರಿಕಳನ್ನು ಅಪ್ಪಿಕೊಂಡು ಅಳುತ್ತಾಳೆ.